ಸಕ್ಕದಾಗಿದೆ. ಎವ್ರಿ ಇಯರ್ ಇದೆ. ಏನು 1 ಮಂತ್ 2 ಮಂತ್ಸ್ ಏನು ಪ್ರಾಕ್ಟೀಸ್ ಮಾಡ್ತೀವಿ ಅಥವಾ ಪ್ರಾಕ್ಟೀಸ್ ಮ್ಯಾಚಸ್ ಆಡ್ತೀವಿ ಅಥವಾ ಕರ್ನಾಟಕ ಬುಲ್ಡೋಸರ್ಸ್ ರೆಪ್ರೆಸೆಂಟ್ ಮಾಡೋ ಮೇನ್ ಮ್ಯಾಚಸ್ ಇರ್ಬೋದು. ಯಾವ ಇಯರು ತುಂಬ ಜೋಕಿಂಗ್ ಆಗಿ ನಗ್ನಕ್ಕೊಂಡು ತಮಾಷೆಗೋಸ್ಕರ ಹೋಗ್ತೀವಿ, ತಮಾಷೆಗೋಸ್ಕರ ಬರ್ತೀವಿ, ಏನೋ ಒಂದು ಕ್ರಿಕೆಟು ರೆಪ್ರೆಸೆಂಟ್ ಮಾಡಬೇಕು ಈ ಥರದ್ದು ಯಾವ ಫಸ್ಟ್ ಇಯರಿಂದನೂ ಆ್ಯಟಿಟ್ಯೂಡ್ ಇರಲಿಲ್ಲ. ಈ ವರ್ಷವೂ ಹಂಗೆ ಇರುತ್ತೆ, ಅಷ್ಟೇ ಸೀರಿಯಸ್ ಆಗಿರುತ್ತೆ, ಅಷ್ಟೇ ಖುಷಿಯಿಂದ ಆಡ್ತೀವಿ. ಯಾಕೆಂದರೆ ಕರ್ನಾಟಕ ಬುಲ್ಡೋಸರ್ಸ್ ರೆಪ್ರೆಸೆಂಟ್ ಮಾಡ್ತಾ ಇರೋದು ಕನ್ನಡ ಚಲನಚಿತ್ರ ರಂಗನ, ಕನ್ನಡ ಚಲನಚಿತ್ರ ನಟರನ್ನು, ಪ್ರತಿಯೊಬ್ಬರನ್ನು. ಸೊ ಹಾಗಾಗಿ ಅದರಲ್ಲೊಂದು ಹೆಮ್ಮೆ ಇದೆ, ಅದರಲ್ಲೊಂದು ಗೌರವ ಇದೆ. ಆ ಗೌರವಕ್ಕೋಸ್ಕರ ನಾವು ಚೆನ್ನಾಗಿ ಆಡಲೇಬೇಕು. ಸೊ ತುಂಬ ಸೀರಿಯಸ್ ಆಗಿ ಆಡ್ತೀವಿ, ತುಂಬ ಚೆನ್ನಾಗಿ ಆಡ್ತೀವಿ. ಅಫ್ಕೋರ್ಸ್ ಎಲ್ಲ ಪ್ಲಸ್ಸೇ ಇದೆ, ಮೈನಸ್ಗಳನ್ನ ಇಲ್ಲಿ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಅವ್ರವ್ರಿಗೆ ಪರ್ಸ್ನಲ್ ಆಗಿ ಹೇಳಿ ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ತುಂಬ ದೊಡ್ಡ ಪ್ಲಸ್ಗಳಿದೆ. ಫಾರ್ ಎಕ್ಸಾಂಪಲ್, ಇವಾಗ 10 ವರ್ಷದಿಂದ ನಾನಾಗಲಿ, JK ಆಗಲಿ, ಸುದೀಪಣ್ಣ ಆಗಲಿ, ರಾಜೀವ್ ಆಗಲಿ, ಈ ಥರ ಸಾಕಷ್ಟು ಜನ ಫ್ರಮ್ ದ ಡೇ 1 ಆಫ್ CCL ಇಂದ ಆಡ್ಕೊಂಬಂದಿರೋದೇ ಒಂದು ದೊಡ್ಡ ಪ್ಲಸ್ಸು. ಸೊ ಆ ಎಕ್ಸ್ಪೀರಿಯನ್ಸ್ ಇದೆ ಕ್ರೌಡ್ ಮಧ್ಯೆ ಆಡೋವಂಥ ಒಂದು, ಯಾಕೆಂದರೆ ಪ್ರೆಷರ್ ಆಗುತ್ತೆ. 35,000 ಜನ 40,000 ಜನ ಅಂತ ಕಿರ್ಚ್ಬೇಕಾರೆ ನಾವು ಥಿಯೇಟ್ರಲ್ಲಿ 1,000 ಜನ 2,000 ಜನ ನೋಡಿರ್ತೀವಿ. ಸೊ ಒಟ್ಟಿಗೆ ಒಂದು 40,000 ಪೀಪಲ್ ಕಿರ್ಚ್ಬೇಕಾದ್ರೆ ಅದೊಂದು ಬೇರೆ ಥರನೇ ಟೆನ್ಷನ್ ಇರುತ್ತೆ. ಸೊ ಅದನ್ನು ಪ್ರೆಷರ್ನ ತೊಗೋಬೇಕು, 4 6 ಹೊಡಿಬೇಕು ಅಥವಾ ಒಳ್ಳೆ ಬೌಲಿಂಗ್ ಮಾಡಬೇಕು, ಕ್ರೌಡ್ಗೂ ಎಂಟರ್ಟೈನ್ ಮಾಡಬೇಕು, ಮ್ಯಾಚು ಗೆಲ್ಲಬೇಕು. ಸೊ ಇದೆಲ್ಲದಕ್ಕೂ ಎಕ್ಸ್ಪೀರಿಯನ್ಸ್ ಕೌಂಟ್ ಆಗುತ್ತೆ. ಸೊ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಆ ಎಕ್ಸ್ಪೀರಿಯನ್ಸ್ ಬೇರೆ ಎಲ್ರಿಗೂ ಶೇರ್ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವ್ರು ಇರೋ ತನಕ ಭಯ ಇರಲ್ಲ, ಭಯ ಇರೋಕ್ಕೂ ಬಿಡಲ್ಲ. ಸೊ ಅದೇ ಬಿಗ್ಗೆಸ್ಟ್ ಪ್ಲಸ್ ನಮಗೆ. ನಿಮಗೆ ಇನ್ನೊಂದ್ಸರಿ ಕಂಗ್ರ್ಯಾಚುಲೇಷನ್, ಬಿಕಾಸ್ ನೀವು ಕ್ಯಾಪ್ಟನ್ ಆಗಿದ್ರಿ ಈ ಸರಿ. ಥ್ಯಾಂಕ್ ಯು. ಸೊ ಆ ಕ್ಯಾಪ್ಟನ್ ಪ್ರೆಷರ್ ಹೇಗಿದೆ? ಪ್ರೆಷರ್ ಏನಿಲ್ಲ, ಗೆಲ್ಲಬೇಕು, ಈ ಸಲ ಕಪ್ ಹೊಡಿಬೇಕು ಅನ್ನೋ ಒಂದೇ ಒಂದು ಸೆಲ್ಫ್ ಪ್ರೆಷರ್ ಇದೆ ನನಗೆ. ಅದು ಬಿಟ್ಟರೆ ಬೇರೆ ಪ್ರೆಷರ್ ಬರೋಕ್ಕೆ ಟೀಮು ಬಿಡಲ್ಲ, ಆ್ಯಂಡ್ ಫೋರ್ ಸುದೀಪಣ್ಣನೂ ಬಿಡಲ್ಲ. ಯಾಕೆಂದರೆ ಒಳ್ಳೆ ಟೀಮ್ ಇದೆ. ಸೊ ಒಳ್ಳೆ ಟೀಮ್ ಇದ್ದಾಗಲೇ ಒಳ್ಳೆ ಕ್ಯಾಪ್ಟನ್ ಆಗೋಕ್ಕೆ ಸಾಧ್ಯ. ಎಷ್ಟೇ ಒಳ್ಳೆ ಕ್ಯಾಪ್ಟನ್ ಇದ್ರೂ 10 ಜನ ಮಿಕ್ದವರು ಸಪೋರ್ಟ್ ಮಾಡ್ತಿಲ್ಲ, ಒಳ್ಳೆ ಪ್ಲೇಯರ್ಸ್ ಇಲ್ಲ, ಸಪೋರ್ಟ್ ಮಾಡಲ್ಲ ಕ್ಯಾಪ್ಟನ್ಗೆ ಅಂತಂದಾಗ ಎಷ್ಟೇ ಒಳ್ಳೆ ಕ್ಯಾಪ್ಟನ್ ಇದ್ರು, ಎಷ್ಟೇ ಒಳ್ಳೆ ಫೀಲ್ಡ್ ಪ್ಲೇಸ್ ಮಾಡಿದ್ರು, ಎಷ್ಟೇ ಒಳ್ಳೆ ಮೈಂಡ್ ಸೆಟ್ ಇದ್ರೂ ಗೆಲ್ಲಕ್ಕಾಗಲ್ಲ. ಸೊ ಆ 10 ಜನ ಚೆನ್ನಾಗಿ ಆಡಿದಾಗ, ಆ 10 ಜನ ರೆಪ್ರೆಸೆಂಟ್ ಚೆನ್ನಾಗಿ ಮಾಡಿದಾಗ 11ನೇ ಅವನು ಕ್ಯಾಪ್ಟನ್ ಆಗಿ ಬರ್ತಾನೆ. ಸೊ ಅಲ್ಲಿ ಯಾವುದೇ ರೀತಿ ಪ್ರೆಷರ್ ಇಲ್ಲ. ಆ್ಯಂಡ್ ಅಫ್ಕೋರ್ಸ್ ನನ್ನ ಕ್ಯಾಪ್ಟನ್ ಮಾಡಿದಂಥ ಸುದೀಪಣ್ಣ ಇರ್ಬೇಕಾದ್ರೆ ಆನ್ ಫೀಲ್ಡು ಎನಿ ಟೈಮ್ ಗೈಡೆನ್ಸ್ ಇರುತ್ತೆ ಅಥವಾ ಸಪೋರ್ಟ್ ಇರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಪ್ರೆಷರ್ ಇಲ್ಲ, ಖುಷಿ ಇದೆ. ಥ್ಯಾಂಕ್ ಯು. ಥ್ಯಾಂಕ್ ಯು.